ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಎಕ್ಸ್ ವರ್ಲ್ಡ್ ಕನ್ನಡ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅಂದರೆ, ನಾನು ಇಷ್ಟು ದಿವಸದಿಂದ ವೆಯ್ಟ್ ಮಾಡ್ತಾ ಇದ್ದಿದ್ದು, ತುಂಬ ತಲೆ ಕೆಡಿಸಿದ್ದು ಎಲ್ಲದಕ್ಕೂ ಸೊಲ್ಯೂಷನ್ ಸಿಕ್ತು. ನಾನು ತುಂಬಾ ಹ್ಯಾಪಿ. ಏನಪ್ಪ ಆ ನ್ಯೂ ಅಪ್ಡೇಟ್ ಅನ್ನೋದಾದರೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಶೇರ್ ಮಾಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರೋರಿಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆದಷ್ಟು ಬೇಗ 1K ರೀಚ್ ಆಗೋಣ. 1K ರೀಚ್ ಆಗಿದ ತಕ್ಷಣ ಇಂಪಾರ್ಟೆಂಟ್ ವೀಡಿಯೋ ಬರುತ್ತೆ ಅಂತ ಹೇಳಿದ್ದೀನಿ. ಸೊ ಆ ವಿಡಿಯೋ ಸಹ ಕನ್ಫರ್ಮಾಗಿ ಅಪ್ಡೇಟ್ ಮಾಡ್ತೀನಿ. ನೀವು 1K ರೀಚ್ ಮಾಡಿದ ತಕ್ಷಣ ಆ ವಿಡಿಯೋ ಬಂದೇ ಬರುತ್ತೆ. ಸೊ ತುಂಬ ಲೇಟ್ ಮಾಡೋದು ಬೇಡ, ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ಏನಪ್ಪ ಅಪ್ಡೇಟ್, ಯಾವಾಗಿಂದ ನಾವು ವೆಯ್ಟ್ ಮಾಡ್ತಾ ಇದ್ದಿದ್ದು ಒಂದು ಗುಡ್ ನ್ಯೂಸ್ ಸಿಕ್ಕಿದ್ದು ನಿನ್ನೆ ಈವ್ನಿಂಗ್. ಸೊ ಏನಾ ಗುಡ್ ನ್ಯೂಸ್? ಸೊ ನೀವು ವೆಯ್ಟಿಂಗಲ್ಲಿದ್ದೀರಾ. ಸೊ ಆ ಗುಡ್ ನ್ಯೂಸ್ ಏನು ಅಂತ ಹೇಳೋದಕ್ಕಿಂತ, ಸೊ ಯಾಕೆ ಇಷ್ಟು ದಿವಸದಿಂದ ವೆಯ್ಟ್ ಮಾಡಿದೆ, ಯಾಕೆ ಆ ಬ್ಯಾಡ್ ಅಪ್ಡೇಟ್ ಅಂತಂದರೆ, ಸೊ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಸೊ ಫಸ್ಟ್ ಆಫ್ ಆಲ್ ಆ ಗುಡ್ ನ್ಯೂಸ್ ಬಂದಿದ್ದು ನಮ್ಮವ್ರ ಕಡೆಯಿಂದ. ಸೊ ನೋಡ್ಬೋದು, ಮಡಿಕೆ ಒಳಗಡೆನೇ ಇದೆ ಫಿಮೇಲು. ಸೊ ನಮ್ಮ ಈ ಫೇರ್ ಕಡೆಯಿಂದ ಒಂದು ಗುಡ್ ನ್ಯೂಸ್ ಬಂತು. ಸೊ ನಿಮ್ಗೆ ಆಲ್ರೆಡಿ ಫಸ್ಟಿಂದ ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋಸಲ್ಲೂ ಹೇಳಿದ್ದೆ, ಈ ಪೇರಿಂದ ತುಂಬ ಬೇಜಾರಾಗಿದೆ, ಈ ಬರ್ಜಿಸಿಂದ ತುಂಬ ಬೇಜಾರಾಗಿದೆ. ಸೊ ತುಂಬಾ ನಿಮ್ಮ ಜೊತೆ ಹೇಳ್ಕೊಂಡಿದ್ದೆ. ಸೊ ಬರ್ಜಿಸಲ್ಲಿ ತುಂಬ ಲಾಸ್ ಆಗ್ತಾಯಿದೆ. ಎಲ್ಲ ವೀಡಿಯೋಸು ನಿಮ್ಗೆ ಕಂಟಿನ್ಯೂಸಾಗಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅವೆಲ್ಲದಕ್ಕೂ ಒಂದೇ ಸತಿ ಹೊಡೆದಾಕಂಗೆ ಗುಡ್ ನ್ಯೂಸ್ ಕೊಟ್ಟಿದ್ದು ನಮ್ಮ ಈ ಪೇರೆ. ಸೊ ಏನಪ್ಪ ಆ ಗುಡ್ ನ್ಯೂಸ್ ಅನ್ನಂದರೆ, ಸೊ ಆಲ್ಮೋಸ್ಟ್ ಗೆಸ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಸೊ ಈ ಪೇರು ಮೊಟ್ಟೆ ಇಟ್ಟಿದೆ. ಸೊ ಅದು ಯಾವಾಗ ಮೊಟ್ಟೆ ಇಡ್ತೋ ಏನಂತ ಗೊತ್ತಿಲ್ಲ. ಸೊ ನಾನು ನಿನ್ನೆ ಈವ್ನಿಂಗ್ ಚೆಕ್ ಮಾಡಿದ್ದು. ಸೊ ಆಲ್ರೆಡಿ ಒಂದು ಮೊಟ್ಟೆ ಇದೆ. ತುಂಬಾ ಖುಷಿ ಆಗೋಯಿತು. ಸೊ ಇಷ್ಟು ದಿವಸದಿಂದ ವೆಯ್ಟ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು. ಸೊ ಅವ್ನು ಮರಿಗಳು ಮಾಡುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ. ಸೊ ಇಷ್ಟು ದಿವಸದಿಂದ ವೆಯ್ಟ್ ಮಾಡಿದ್ದಕ್ಕೆ ಮೊಟ್ಟೆ ಇಟ್ಟಿದೆ, ಅಷ್ಟೇ ಸಾಕು ನನಗೆ. ತುಂಬಾ ಖುಷಿ ಆಯಿತು. ಸೊ ಅವು ಟ್ಯಾಂಕ್ಸ್ ಹೇಳ್ತಾಯಿದೆ ಅನ್ಕೊತೀರಿ. ಸೊ ಇಟ್ಸಕ್ಕೆ ಓಕೆ ಫ್ರೆಂಡ್ಸ್. ಸೌಂಡ್ ಬಂದರೆ ಏನು ಅನ್ಕೊಂಬಿಡಿ, ಯಾಕಂದರೆ ಬರ್ಜಿ ಸೌಂಡ್ ಮಾಡೋದು ಕಾಮನ್ನು. ಅವು ಇವಾಗಲೇ ಹೇಗಿದ್ರೆ ಇನ್ನು ದೊಡ್ಡ ದೊಡ್ಡ ಪ್ಯಾರೆಟ್ಸ್ ಹೋದರೆ ಇನ್ನೂ ತುಂಬ ಹೆವಿ ಸೌಂಡ್ ಬರುತ್ತೆ. ಸೊ ಡಿಸ್ಟರ್ಬ್ ಆದರೆ ನಾನು ಅನ್ಕೊಳಕ್ಕೆ ಹೋಗ್ಬಿಡಿ. ಸೊ ಓಕೆ, ಇದು ಮೊಟ್ಟೆ ಯಾವಾಗ ಇಟ್ಟಿದೆ ಅಂತ ನನಗೆ ಕನ್ಫರ್ಮ್ ಅಂತಿಲ್ಲ. ಸೊ ನಿನ್ನೆ ಇಟ್ಟಿದೆ. ಸೊ ನಿಮಗೂ ತೋರಿಸ್ಕೊಡ್ತೀನಿ. ಸೊ ಕ್ಯಾಮ್ರಾ ಅಲ್ಲಿಗೆ ತೊಗೊಂಡೋಗಿ ತೋರಿಸ್ಕೊಡ್ತೀನಿ. ಸೊ ಅವನ್ನೀಗ ಡಿಸ್ಟರ್ಬ್ ಮಾಡೋದು ಬೇಡ, ಒಂದು ಸ್ವಲ್ಪ ಹೊತ್ತು ನೀವು ಗಮನಿಸ್ಕೊಳ್ರಿ. ಯಾಕಂದರೆ ನಿಮ್ಮ ಬರ್ಜಿಸು ಇರುತ್ತೆ. ಸೊ ಅವು ಬ್ರೀಡಿಂಗ್ ಬಂದರೆ ಯಾವ ರೀತಿ ಇರುತ್ತೆ ಅಂತ ಗಮನಿಸ್ಕೊಳ್ರಿ ಅಂತ ವಿಡಿಯೋ ಸ್ವಲ್ಪ ಹೊತ್ತು ಅದ್ರ ಕಡೆಗೆ ತಿರುಗಿಸಿದ್ದೀನಿ ಅಷ್ಟೇ. ಸೊ ಓಕೆ ಫ್ರೆಂಡ್ಸ್, ಇದು ಆ್ಯಕ್ಚುಲಿ ಎಷ್ಟು ಮೊಟ್ಟೆ ಇಡ್ಬೋದು ಅಂತ ನನಗೂ ಐಡಿಯಾ ಇಲ್ಲ. ಸೊ ನಿಮ್ಗೇನಾದರೂ ಐಡಿಯಾ ಇದ್ದರೆ, ನೀವು ಬರ್ಜೆಸ್ ಸಾಕಿರೋರಾದರೆ ಸೊ ಕಮೆಂಟ್ ಮಾಡಿ. ಸೊ ಎಷ್ಟು ಡೇಸ್ಗೆ ಅಂದರೆ ನೆನ್ನೆನೇ ಇಟ್ಟಿರ್ಬೋದು ಮೊಟ್ಟೆ. ಇದು ಯಾವ ಟೈಮಿಂಗ್ಸಲ್ಲಿ ಇರುತ್ತೋ ಗೊತ್ತಿಲ್ಲ ನನಗೆ, ಅಷ್ಟೊಂದು ಐಡಿಯಾ ಇಲ್ಲ. ಸೊ ಪಿಂಚಸ್ದಾದರೂ ಸ್ವಲ್ಪ ಮಟ್ಟಿಗೆ ಐಡಿಯಾ ಬಂತು. ಸೊ ಬರ್ಜಿಸ್ ಇದೆ ಫಸ್ಟ್ ಟೈಮ್. ಸೊ ಇದು ಸಕ್ಸಸ್ಫುಲ್ ಅಂದ್ಕೊಂಡೆ ಹೇಳ್ಬೋದು. ಸೊ ಯಾಕಂದರೆ ತುಂಬ ದಿವಸದಿಂದ ವೆಯ್ಟಿಂಗಲ್ಲೇ ಇದ್ದೆ. ಸೊ ತುಂಬಾ ಖುಷಿ ಆಯಿತು. ಸೊ ನಾನು ಇದನ್ನು ತಂದಿದ್ದು ಏಪ್ರಿಲ್ 30th ತಂದಿದ್ದು ಇದನ್ನು. ಸೊ ಏಪ್ರಿಲ್ ಬಿಟ್ಟಾಕಿ ಮೇ, ಜೂನ್, ಜುಲೈ 3 ತಿಂಗಳಾಗಿದೆ ತಂದು. ಸೊ 3 ತಿಂಗಳಿಂದ ವೆಯ್ಟ್ ಮಾಡಿದೆ. ಸೊ ಇವತ್ತು ಅಂದರೆ ನಿನ್ನೆ ಮೊಟ್ಟೆ ಇಟ್ಟಿದೆ. ಸೊ ಖುಷಿಯಾದ ವಿಚಾರನೇ. ಸೊ ನಿಮ್ಮಲ್ಲೂ ತುಂಬ ಜನ ವೆಯ್ಟಿಂಗಲ್ಲಿರ್ತೀರ. ಸೊ ನಮ್ಮ ಬರ್ಡ್ಸಿನ ಮೊಟ್ಟೆ ಇಡ್ತಾಯಿಲ್ಲ ಬ್ರೋ ಅಂತ ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತೀರ. ಸೊ ನಾನು ಫಸ್ಟೇ ಹೇಳಿದ್ದೆ, ಬರ್ಜಿಸ್ ಅಂದ್ರೇ ವೆಯ್ಟಿಂಗ್ ಮಾಡಿದರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಬರ್ಜಿಸು. ಸೊ ನೋಡೋಣ, ಒಂದು ಪೇರಂತೂ ರಿಸಲ್ಟ್ ಕೊಡ್ತಾ ಇದೆ. ಸೊ ಅದು ಮರಿಗಳಾಗುತ್ತೋ ಇಲ್ಲೋ, ಯಾವ ರೀತಿ ಆಗುತ್ತೋ ಮುಂದಿನ ವೀಡಿಯೋಸಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಒಂದು ಸತಿ ಅದು ಬ್ರೀಡಿಂಗ್ಗೆ ಸ್ಟಾರ್ಟ್ ಆಗಿದೆ ಅಂದರೆ ಸಾಕು. ಫಸ್ಟ್ ಕ್ಲಚ್ ವೇಸ್ಟ್ ಆದರೂ ಸೆಕೆಂಡ್ ಕ್ಲಚ್ಚಿಂದನಾದರೂ ಕರೆಕ್ಟಾಗಿ ಮರಿಗಳು ಮಾಡ್ಕೊಂಬರುತ್ತೆ. ಸೊ ಬರ್ಡ್ಸಲ್ಲಿ ಅದೊಂದು ಫಸ್ಟ್ ಕ್ಲಚ್ ಅನ್ನೋದು ಡೌಟೇ. ಸೊ ಅದೊಂದು ಎಲ್ಲ ಬರ್ಡ್ಸಲ್ಲೂ ಕಾಮನ್. ಸೊ ನಾವು ಪಾರಡಾಗ್ಲಲ್ಲೂ ನೋಡ್ಬೋದು, ಫಸ್ಟ್ ಕ್ಲಚ್ಚಲ್ಲಿ ಮರಿಗಳಾಗೋದೇ ಡೌಟು. ಹಂಗೂ ಆದರೆ ಒಂದೊಂದು ಮರಿ ಆಗುತ್ತೆ. ಕೆಲವೊಂದು ಟೈಮು 2 ಮರಿ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಮರಿಗಳು ಡೆವಲಪ್ಮೆಂಟ್ ಅಂತೂ ಕಡಿಮೆ ಬರುತ್ತೆ. ಸೊ ಅದು ಫಸ್ಟ್ ಕ್ಲಚ್ಚಲ್ಲಿ ಎಲ್ಲ ಕಾಮನು. ಯಾಕಂದರೆ ಅವುಗಳಿಗೂ ಐಡಿಯಾ ಇರೋದಿಲ್ಲ. ಫಸ್ಟ್ ಟೈಮ್ ಮರಿಗಳು ಮಾಡಿದಾಗ ಅದೇ ರೀತಿ ಆಗೋದು. ಸೊ ಓಕೆ, ಹೋಪ್ಫುಲಿ ನೋಡೋಣ ಯಾವ ರೀತಿ ಮಾಡಿಕೊಡುತ್ತೆ. ಸೊ 2 ಪಾರ್ಟ್ ಹತ್ರನೇ ಇದೆ. ಸೊ ನಿಮ್ಗೆ ವೀಡಿಯೋ ಒಳಗಡೆ ತೋರಿಸೋಣ ಅಂದರೆ 2 ಅಲ್ಲೇ ಕೂತ್ಕೊಂಡಿದ್ದಾರೆ. ಸೊ ಹೋಗೋದಿಲ್ಲ ಅನ್ಕೋತೀನಿ ಸೈಡ್ಗೆ. ಓಕೆ, ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಒಳಗಡೆಗೆ ಹೋಗೋಣ. ಅಂದರೆ ನಾನು ಹೋಗೋದಿಲ್ಲ, ಕ್ಯಾಮ್ರಾ ಹೋಗುತ್ತೆ. ನೋಡ್ಕೊಳ್ಳಿ, ಭಯ ಪಡ್ತವೆ ಅನ್ಕೋತೀನಿ. ನೋಡ್ಬೋದು, ಒಂದು ಮೊಟ್ಟೆ ಇಟ್ಟಿದೆ. ಸೊ ಇದು ನೆನ್ನೆ ಇಟ್ಟಿದ್ದ ಮೊನ್ನೆ ಇಟ್ಟಿದ್ದ ನನಗೂ ಐಡಿಯಾ ಇಲ್ಲ. ಬಟ್ ಒಂದು ಮೊಟ್ಟೆ ಅಂತೂ ಇಟ್ಟಿದೆ. ಸೊ ಹೋಪ್ಫುಲಿ ತುಂಬಾ ಖುಷಿ ಆಗೋಯ್ತು ನೆನ್ನೆ ಮೊಟ್ಟೆ ನೋಡಿದ ತಕ್ಷಣ.
ಸೊ ಆ ಖುಷಿ ಹೇಳೋದಕ್ಕಾಗೋದಿಲ್ಲ, ಯಾಕಂದರೆ ಬರ್ಡ್ಸ್ ಹಾಕಿರೋರು ಎಲ್ರಿಗೂ ಗೊತ್ತಾಗುತ್ತೆ ಆ ಖುಷಿ ಹೇಗಿರುತ್ತೆ. ನಾವು ತಂದಿದ್ದ ಬರ್ಡ್ಸು ಬ್ರೀಡಿಂಗ್ಗೆ ರೆಡಿ ಆಗಿದೆ ಅಂದರೆ ಎಷ್ಟು ಖುಷಿ ಆಗುತ್ತೆ ಅಂತ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ, ಸಾಕಿದವ್ರಿಗೆ ಮಾತ್ರ ಆ ಖುಷಿ ಗೊತ್ತಾಗುತ್ತೆ. ಸೊ ನೋಡ್ಬೋದು ನಮ್ಮ ಬರ್ಡ್ಸ್ 2 ಇದ್ದಾವೆ. ಸೊ ಇವುಗಳಲ್ಲಿ ಯಾವ ರೀತಿಯ ಮರಿಗಳು ಬರುತ್ತೆ ಅನ್ನೋದು ಒಂದು ಕುತೂಹಲ ಇದೆ. ಸೊ ಎಷ್ಟು ಮೊಟ್ಟೆ ಇಡುತ್ತೆ ಅನ್ನೋದು ನೋಡಬೇಕು. ಸೊ ನಂಗೆ ಐಡಿಯಾ ಇಲ್ಲ. ಸೊ ನೀವೇ ಆಗಲಿ ಗೆಸ್ ಮಾಡಿ ನೋಡಿ, ಈ ಪೇರು ಎಷ್ಟು ಮೊಟ್ಟೆ ಇಡ್ಬೋದು ಅಂತ ಗೆಸ್ ಮಾಡಿ ನೋಡಿ. ಓಕೆ, ಇನ್ನೊಂದ್ಸತಿ ನೋಡ್ಬಿಡಿ. ಸೊ ಓಕೆ ಫ್ರೆಂಡ್ಸ್, ಇದು ಬಂದು ಅಪ್ಡೇಟು. ಡೋರ್ ಕ್ಲೋಸ್ ಮಾಡಿಬಿಡೋಣ. ಸೊ ಪೇರ್ನ ಗಮನಿಸ್ಕೊಂಡಂಗಿದೆ, ಸ್ವಲ್ಪ ಹೊತ್ತು ನೋಡಿ. ಸೊ ನೋಡ್ಬೋದು ಫೀಮೇಲ್ ಈಗ ಪಾಟ್ ಹತ್ರಕ್ಕೆ ಹೋಗ್ತಾ ಇದೆ. ಸೊ ಇಂಥ ಟೈಮಲ್ಲಿ ಯಾವುದೇ ಬರ್ಡ್ ಆಗಲಿ ಅವುಗಳ ಮರಿಗಳಿಗೆ ಅವು ಮೊಟ್ಟೆಗಳಿಗೆ ತುಂಬಾ ಪ್ರೊಟೆಕ್ಷನ್ ಕೊಡ್ತವೆ. ಸೊ ಇವು ಯಾವ ರೀತಿ ಪ್ರೊಟೆಕ್ಷನ್ ಕೊಡ್ತಾವೋ ನೋಡಬೇಕು. ಸೊ ಯಾವ ರೀತಿ ಮರಿಗಳನ್ನ ಸಾಕ್ತವೆ, ಇಲ್ಲ ಮರಿ ಎಷ್ಟು ಮರಿ ಮಾಡ್ತೈತೆ ನೋಡೋಣ. ಒಳ್ಳೆ ರಿಸಲ್ಟ್ ಕೊಡಲಿ ಅಂತಲೇ ನಾನು ಆಶಿಸ್ತೀನಿ. ಸೊ ನೋಡೋಣ, ಯಾಕಂದರೆ ನಾವು ಹೇಳಿದಷ್ಟು ಮಾತ್ರಕ್ಕೆ ಅವು ಮಾಡೋದಿಲ್ಲ. ಸೊ ಅವುಗಳ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು. ಸೊ ಎಲ್ಲ ಮುಂದಿನ ವೀಡಿಯೋಸ್ಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಈ ಸೈಡ್ ಇನ್ನೊಂದು ಪೇರ್ ಇದು ಗಲಾಟೆ ಮಾಡ್ತಾಯಿದೆ, ಅದನ್ನು ತೋರಿಸ್ತಾ ಇಲ್ವಂತೆ. ಸೊ ಇದು ಬಂದು ಮೇಲು, ಫೀಮೇಲ್ ಆ ಕಡೆ ಇದೆ. ಸೊ ಫೀಮೇಲ್ಗೆ ಇನ್ನೂ ಏಜ್ ಆಗಬೇಕು. ಸೊ ಅದು ಈ ಕಡೆಗೆ ಬರ್ತಾ ಇಲ್ಲ. ಸೊ ಇಲ್ಲ, ಅಡಲ್ಟ್ ಆಗಿದೆ, ಬಟ್ ಅದ್ರಿಗೂ ಇನ್ನೂ ಟೈಮ್ ಬೇಕು ಅನಿಸುತ್ತೆ. ಸೊ ನೋಡೋಣ, ಇವ್ರದ್ದು ಮುಂದೆಗಡೆ ಅಪ್ಡೇಟ್ಸ್ ಕೊಡ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನೋಡ್ಬೋದು ಇನ್ನೂ ಎಗ್ ಫುಡ್ ಅಷ್ಟೊಂದು ಅಭ್ಯಾಸ ಕೊಟ್ಟಿಲ್ಲ. ಸೊ ಇವಾಗ ನಾರ್ಮಲ್ ಫುಡ್ಡೇ ಕೊಡ್ತಾಯಿದ್ದೀನಿ, ಎಗ್ ಫುಡ್ ಇನ್ನೂ ಕೊಡ್ತಾಯಿಲ್ಲ. ಸೊ ಎಗ್ ಫುಡ್ಡು ಸ್ಟಾರ್ಟ್ ಮಾಡೋಣ ಆದಷ್ಟು ಬೇಗನ. ಸೊ ನೋಡ್ಬೋದು ನಮ್ಮ ಪೇರಿಲ್ಲಿ ಸೊ ನನಗೆ ಮೇಲ್ ತುಂಬಾ ಇಷ್ಟ ಆಯಿತು, ನೋಡಿದ ತಕ್ಷಣವೇ ಇಷ್ಟ ಆಗೋಯಿತು. ಸೊ ಅದು ಮೇಲಾದರೂ ಆಗಲಿ ಫೀಮೇಲ್ ಆಗಲಿ ಕೊಡಿ, ಅದೇ ಬೇಕು ಅಂತ ಯೂಸ್ ಮಾಡ್ಕೊಂಡು ತಗೊಂಬಂದಿದ್ದು ಮೇಲಿದು. ಸೊ ಈಗ ಅದರದ್ದು ಬ್ರೀಡಿಂಗ್ನಲ್ಲಿ ಮೊಟ್ಟೆ ಬಂದಿದೆ. ಸೊ ನೋಡೋಣ ಮರಿ ಯಾವ ರೀತಿ ಮಾಡಿಕೊಡುತ್ತೋ ಅಂತ ತುಂಬ ವೆಯ್ಟಿಂಗು. ಸೊ ಓಕೆ ಫ್ರೆಂಡ್ಸ್, ವಿಡಿಯೋ ತುಂಬ ಲೆಂತಿ ಬೇಡ. ಸೊ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಸೊ ನಿಮ್ಗೇನಾದರೂ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಆಗಿ ಅದು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಬಾಯ್.